ಮೇಕೆದಾಟು ನೀರಾವರಿ ಯೋಜನೆಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿ ಮೇಕೆದಾಟುವಿಂದ ಪಾದಯಾತ್ರೆ ಮಾಡಿದೆ ಯಾವಾಗ ಅಧಿಕಾರ ಇಲ್ಲದೆ ಹೋದಾಗ ಈಗ ನಿಮ್ ಕೈಯಲ್ಲಿ ಅಧಿಕಾರ ಸಿಕ್ಕೈತೆ ಸ್ವಾಮಿ ಈಗೇನ್ ಮಾಡ್ತೀರಾ ನಿಮ್ದೇ ಪೆನ್ ನಿಮ್ದೇ ಪೇಪರ್ ಬರಿಬೇಕಲ್ಲ ಆದೇಶ ಮಾಡಬೇಕು ಕೊಡಬೇಕು ನೀರಾವರಿ ಯೋಜನೆಯನ್ನ ತುರ್ತಾಗಿ ಮುಗಿಸ್ಬೇಕು ಈಗಾಗಲೇ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ಸುಮಾರು ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ಹೇಳಿ ಅದರನ್ನ ರಾಜಕಾರಣ ಮಾಡಿದ್ದಾಯ್ತು ಎತ್ತಿನ ಮೇಲೆ ಇಟ್ಕೊಂಡು ಇನ್ನೆಷ್ಟು ವರ್ಷ ರಾಜಕಾರಣ ಮಾಡ್ಲಿಕ್ಕಾಗ್ತದೆ ದಯಮಾಡಿ ತುರ್ತಾಗಿ ಈ ಭಾಗದ ಬಯಲುಸೀಮೆಗೆ ಈ ಎತ್ತಿನ ಹೊರೆ ನೀರಾವರಿ ಯೋಜನೆಯನ್ನ ತುರ್ತಾಗಿ ಕೊಡಬೇಕು ಇದ್ರ ಜೊತೆಗೆ ಕೊರಟಗೆರೆ ತಾಲೂಕಿನಲ್ಲಿ ದೊಡ್ಡ ಮಟ್ಟದ ಭೂಮಾಫಿಯಾ ದೊಡ್ಡ ಮಟ್ಟದ ಭೂಮಾಫಿಯಾ ಇದೆ ಇದಕ್ಕೆ ನಮ್ಮೆಲ್ಲ ಜನಪ್ರತಿನಿಧಿಗಳ ಸಪೋರ್ಟ್ ಅಧಿಕಾರಿಗಳ ಸಪೋರ್ಟ್ ಪ್ರತಿಯೊಬ್ಬರದ್ದು ಪೊಲೀಸ್ ಇಲಾಖೆಯಿಂದ ತಾಲೂಕು ಆಡಳಿತದಿಂದ ಎಲ್ಲ ಸಪೋರ್ಟ್ ಯಾವೊಬ್ಬ ರೈತನಿಗೂ ಯಾವೊಬ್ಬ ಸಾರ್ವಜನಿಕರಿಗೂ ನ್ಯಾಯ ಸಿಗ್ತಾ ಇಲ್ಲ ಬಡವನ ನೋಡೋ ದೃಷ್ಟಿನೇ ಬೇರೆ ಬೆಂಗಳೂರಿನ ಬರ್ತಕ್ಕಂತ ರಿಯಲ್ ಎಸ್ಟೇಟ್ ಏಜೆಂಟ್ ಗಳಿಗೆ ಮನೆ ಆಗ್ತಕ್ಕಂಥದ್ದೇ ಬೇರೆ ಇವತ್ತು ಗಣಿಗಾರಿಕೆ ಮಾಡಲಿಕ್ಕೆ ಬೇಗ ಇಮಿಡಿಯೇಟ್ ಆಗಿ ಬಗರಕ್ಕೂ ಭೂಮಿಯನ್ನ ಸಾಗುವಳಿ ಮಾಡ್ತಾ ಇರೋ ಭೂಮಿನ ಕಿತ್ತು ಗಣಿಗಾರಿಕೆ ಮಾಡೋರಿಗೆ ಕೊಡ್ತೀರಿ ತುರ್ತಾಗಿ ಗಣಿಯ ಮಾಫಿಯಾದವನಿಂದ ಹಣ ಬರ್ತದೆ ಅಂತ ನಮ್ ಕುಣಿಗಲ್ ಪರಿಸ್ಥಿತಿ ಕೊರಟಗೆರೆ ಪರಿಸ್ಥಿತಿ ಎರಡೂ ಒಂದೇ ನಮ್ ಕುಣಿಗಲ್ ತಾಲೂಕಲ್ಲಿ ಯಾವ್ದಾರ ಒಬ್ಬ ಅಧಿಕಾರಿ ಬಂದ್ಬಿಟ್ರೆ ಅವ್ರು ಖಾಲಿ ಮಾಡೋದೇ ಇಲ್ಲ ಅಲ್ಲಿ ರುಚಿನ ಚೆನ್ನಾಗಿ ನೋಡ್ಕೊಂಡ್ಬಿಡ್ತಾರೆ ಕೊರಟಗೆರೆನೂ ಅದೇ ಪರಿಸ್ಥಿತಿ ಇಲ್ಲಿ ಬಂದು ಹೋಗುವಷ್ಟರಲ್ಲಿ ಒಂದ್ ಸೂಟ್ ಕೇಸ್ ಮಾಡ್ಕೊಂಡು ತುಮಕೂರಲ್ಲಿ ಒಂದು ಡೂಪ್ಲೆಕ್ಸ್ ಬೆಂಗಳೂರಲ್ಲಿ ಡೂಪ್ಲೆಕ್ಸ್ ಕಟ್ಕೊಂಡು ಹೋಗ್ತಾನೆ ಯಾವುದೇ ಅಧಿಕಾರಿ ಆಗ್ಲಿ ಸಾಕಷ್ಟು ಜನ ಅಧಿಕಾರಿಗಳ ಬಗ್ಗೆ ನಮಗ್ ಗೊತ್ತಿದೆ ಇಲ್ಲಿ ಏನೇನ್ ಮಾಡಿದ್ದಾರೆ ಅಂತ ಹೇಳಿ ಅದರಿಂದ ಇವತ್ತು ಏನು ಬಗರುಕುಂ ಜಮೀನ ನಿಜವಾದಂತ ಬಡವರು ಏನು ಉಳುಮೆ ಮಾಡ್ತಿದ್ರು ಅವ್ರಿಗೆ ಉಳುಮೆ ಚೀಟಿಗಳನ್ನ ಕೊಟ್ಟಿಲ್ಲ ಬೆಂಗಳೂರಿನ ರಿಯಲ್ ಎಸ್ಟೇಟ್ ಮಾಫಿಯಾದವ್ರಿಗೆ ಜಾಗ ಮಾಡ್ಕೊಡ್ತಿದ್ದಾರೆ ಅಧಿಕಾರಿಗಳು ತಹಸೀಲ್ದಾರ್ ಒಂದ್ ರೀತಿ ಬರೆಯೋದು ಪೊಲೀಸ್ ಇಲಾಖೆ ದಮನಕಾರಿ ನೀತಿಯನ್ನ ಅನುಸರಣೆ ಮಾಡಿ ಆ ರೈತರನ್ನ ಬೆದರಿಸ್ತಕ್ಕಂಥದ್ದು ಇದೆಲ್ಲವೂ ಕೂಡ ನಿಲ್ಲಬೇಕು ದಯಮಾಡಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಾಹೇಬರಿಗೆ ಈಗಾಗ್ಲೇ ನಾವು ಶಾಸಕರಾಗಿದ್ದಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಬಾರಿ ಮನವಿ ಮಾಡಿದೋ ಇದೇ ಐಬಿ ಒಳಗಡೆ ತಾಲೂಕ್ ಕಚೇರಿನಲ್ಲಿ ಎಲ್ಲ ಹೇಳ್ದು ಈ ತರ ಸಮಸ್ಯೆಗಳಿದೆ ಕಮಿಟಿ ಮಾಡಿ ಯಾವ್ಯಾವ ಅಕ್ರಮಗಳಾಗಿದೆಯೋ ಅದನ್ನ ರದ್ದು ಮಾಡಿ ನಿಜವಾದಂತ ಫಲಾನುಭವಿಗಳಿಗೆ ಇಪ್ಪತ್ತ್ ಇಪ್ಪತ್ತೈದು ವರ್ಷ ಆಗಿದೆ ದುಡ್ಡು ಕಟ್ಟಿ ಅಂತವ್ರಿಗೆ ಖಾತೆಗಳಾಗಿಲ್ಲ